ಒಂದು ಮೂಲಗೆ ಚಪ್ಪಿಲೆ ಹೊಡೆದರೆ ಬಿಲ್ಲನ್ನು ಮಾಡಲು ಬರೆದರು ಒಂದು ಸೋಲ ಬಿಲ್ಲನ್ನು ಮಾಡಲು ಬಸದು ಮೂಲಗಳಿ ಮನಸ್ಸೆ ಕಳಿ ಕುಸುಮಾಮ ಕಳಿ ಕುಸುಮಾಮ ಕಳಿ ಕುಸುಮಾಮ ತಂದನು ಹುಲಿಯಮ್ಮ ಕನ್ನಡಮ್ಮ ಹಾರಿಕೋಲು ಸೋರಮ್ಮ ಹುಲಿಯಮ್ಮ ಕನ್ನಡಮ್ಮ ಹಾರಿಕೋಲು ಸೋರಮ್ಮ ಆವಾಗ ಅಧಿಕಾರಿ ಶಂಕದತ್ತ ಶಂಕದತ್ತ ಈಗ ಆಗ ಶಂಕದತ್ತ ಈಗ ಅಗಡದತ್ತ ಕಡ ಕಡದತ್ತ ಕಡ ಕಡನಾಥ ಅಲ್ಲ ತೀರಿದರ ಚರ್ಮ ಸುಡಿದೇ ಈ ಕರಡಿ ವೇಷ ಕಳೆ ನೋಡಲಿ ಈ ಜನ ನಿನ್ನ ಮುಸುಡಿಯ ಕಳೆ ಅಲ್ಲ ಕರಡಿ ಸೋಗಿನಾಗಿರೋ ಈ ಶಂಕದತ್ತನ ಹಾಳುಗುಣ ಜನರ ಕಣ್ಣಿ ಕಾಣ್ಬೇಕ ಬ್ಯಾಡ ಬರ್ತ ಬರ್ತ ತಡಿ ಹಿಡ್ಕೊಂಡ್ಬಿಡ್ತಾನೆ ಮದಂಸಿ ಈ ಮಗ ಪಾಂಡವರ ಶಿಬಿರಕ್ಕೆ ಕೊಳ್ಳಿ ಇಡಲಿಕ್ಕೆ ಹೋಗಿದ್ದ ಆಗ ಭೀಮ ದೇವರ ಕೈಯಾಗ ಸಿಕ್ಬಿದ್ದ ಭೀಮ ದೇವರು ಇವನ ತುದಿ ಮುಗು ಕೋ ಎಂದು ನನಗೆ ಒಪ್ಪಿಸಿದರು ಹೌದಲ್ಲಪ್ಪ ಕತ್ತಿ ಮಾಡಿದ್ರಾತು ಕಾರು ಕತ್ತಿ ಮಾಡ್ದಂಗ ಮಾಡಿ ಕೈ ಬಿಟ್ರಾತು ಶಂಕದತ್ತನ ಗುಣ ಕಂಡು ಊರಾಗಿನ ಜನರೆಲ್ಲರೂ ಬಂದು ಸೇರಿ ಓಣಿ ಓಣಿ ಕರಡಿ ಮೊದಲು ಮಾಡ್ಕಂತ ಬಂದೆವು ಹೌದಲ್ಲಪ್ಪ ಮೊದಲು ಶಂಕದತ್ತ ಈಗ ಈಗ ಕತ್ತಿಗೆ ಕತ್ತಿಯಾಗೋಣ ಸೀಬಿಡದ ತಂಗಿ ತಂಗಿ ದಯಂದರ ಬಯಂದ ಹಬೆ ಕೊಡ್ತಾರೆ ಗರತಿ ಗಂಗಮ್ಮ ಬಪ್ಪರೆ ಬಹುರಂಗೆ ಲೇ ಕಳ್ಳರ ನಮ್ಮ ಮಗನ ಇವೇ ಕೈಯಲ್ಲ ನಮ್ಮ ರಾಣಿ ಹೊತ್ಕೊಂಡೋಗಿದ್ದು ಅಲ್ಲ ಇವ ಕೈ ಮಾಡಿದ್ದು ನಾ ಮಾರಾಯ ನಾರಾಪರ್ ನಂಜಪ್ಪ ಕೈಯೇ ಮಾಡಿದ್ದು ನಮ್ಮ ಮಾರಾಯ ಎಂಟತ್ತು ಜನ ಸೈನಿಕರನ್ನು ಕೂಡಿಕೊಂಡು ನಟ್ಟ ನಡ ರಾತ್ರಾಗ ನನ್ನ ಕೈಕಾಲು ಕಟ್ಟಾಕಿ ನನ್ನ ಹೆಂಡತಿ ಹೊಡ್ಕೊಂಡು ಹೋದೆ ಏ ಕಳ್ಳ ನನ್ನ ಮಗನ ಯಾವ ಸೈನಿಕರನ್ನು ಕೂಡಿಕೊಂಡು ನಮ್ಮಕ್ಕೆ ಓದಿದೆ ಅದೇ ಸೈನಿಕರೀಗ ನಿನ್ನ ಹೆಣ ಮಕ್ಕಳನ್ನು ಹೊತ್ಕೊಂಡು ಹೋಗ್ಬಿಡ್ತಾರ ಎಲ್ಲ ನಾಯಿ ಕೂಡ ನವನೇ ಈಗ ನಾನು ಈಗ ತಂಗಿ ಅನ್ನಲಿಕ್ಕೆ ಅವ ಬಗಳಗ್ ಇಟ್ಕೊಂಡು ಹೋದ ಅವ ಬರ್ಲಿಲ್ಲ ನಿನ್ನ ಬುದ್ಧಿಗೆ ಬಣ್ಣ ನಿನ್ನ ನಾಲಿಗೆ ಮೆಟ್ಟ ಅಟ್ಟಿಗಿಂತ ಕಡೆ ಆಗೈತಿ ಲೇ ಮದಾಮ್ ಸಿ ತಗೊಂಡು ಬರ್ಲಿ ತೂರಿನ ಬಾಬಾ ನಾಚಿಗೇಡು ಬಾಳೆಯಲ್ಲಿ ನಿನ್ನ ಬಾರಿ ಗಿಡ ಬಾಳೆಯಲ್ಲಿ ಹೆಂಗ ನಿಂತ ನೋಡ ಕೊಂಕನರಿ ನಿಂತಂಗ ಮಗನಿ ಪಕ್ಕ ತಂಗಿ ತಂಗಿ
ಭಯ ಅಂದ್ರೆ ಭಯ ಎಂದು ಅಭಯ ಕೊಡ್ತಾರೆ ಗರತಿ ಗಂಗಮ್ಮ. ಈಗ ಮದಂಸೆ ಹೆಣ್ಣು ಹೆಣ್ಣು ಬಾಳ್ಯಾರ ಹಂತ ಕರ್ಣ ಬಣ್ಣಿಸಿದ್ರೆ ಮಂಗಾಗಿ ಉಡ್ತವ. ಭೀಮಸೇನರ ದ್ರೌಪದಿಯವರ ಮೇಲೆ ಕೀಚಕನನ್ನು ಭೂತ ಬಲಿ ಹಾಕಿಸಿದರು ದ್ರೌಪದಿ ದೇವಿಯವರು. ನವಲಿ ಪಕ್ಕ ನಿನ್ನ ಕಾಲಿಗೆ ಬೀಳುವಪ್ಪ ನವಲಿ ಪಕ್ಕಣ್ಣ. ಶರಣ ಬಂದವರನ್ನು ಸರವರು ವೀರತಿಯ ಲಕ್ಷ. ಶರಣ ರಣರಂಗದಲ್ಲಿ ಸೋತು ಬಂದವರನ್ನು ಶರಣೆಂಬುದು ವೀರರ ಧರ್ಮ. ಆದರೆ ನಿನ್ನಂತ ಶರಣ ಬಂದವರನ್ನು ಮರಣ ಕಾಯುವುದು ನಿನಗೆ ಖಚಿತ. ನಿನ್ನಂತ ನಾಯಿಗೆ ರೆಕ್ಕೆ ಕಿತ್ತೊಗದ ಹಕ್ಕಿ ಅಂತ ಈಗಾಗಲೇ ಪಕ್ಕ ಪಕ್ಕ ಬಾಯಿ ಬಿಡ್ತಿರ್ವೆ. ಲೇ ಪಿಕಿ ಪಿಕಿ ಕಂಡು ಬಿಡುತ್ತಿದ್ದಾಗ ನಮ್ಮಾಕೆ ಹಿಡ್ಕೊಂಡು ಹೋದೆ. ಅದು ನಾಲ್ಕಾರು ಜನ ಸೈನಿಕರನ್ನ ಕರ್ಕೊಂಬಂದು ಅದು ನನ್ನ ಕಟ್ಟಾಕಿ ಬಂಡ. ಓ ಗೆಳೆಯರೇ, ಭೀಮ ದೇವರ ಆಜ್ಞೆ ಅನುಸಾರವಾಗಿ ಇವನ ತುದಿಯ ಮೂಗು ಕೊಯ್ದು ಬಿಡೆ. ದೇವರ ಆಜ್ಞೆಯ ಸಲವಾಗಿ ಮೂಗನ ಕೊಯ್ದು ಬಿಟ್ಟೆ. ಬಾಣ ಬಾಂದಳಕ್ಕೆ ಚಿಮ್ಮಿ ಭೂಮಿಗೆರಗಿ ಕಾರುತ್ತಿದೆ ಕಾಳನಳ ಚಿತ್ತನ್ನು ಕಿತ್ತು ಹೊತ್ತಿ ಬಿತ್ತರಿಸಲಿರುವುದು ಉತ್ತರೆಯ ಸುತ್ತಮುತ್ತಲು. ಎಲ್ಲವೋ ಕೌಂತಿಯರೇ, ಅಗ್ನಿ ಬಾಣದಿಂದ ಜಿರ್ ಎಂದು ಜಿಗಿಯುವ ಚಿತ್ತನುಡಿಯನ್ನು ನಂದಿಸುವಂತ ನಿಪುಣರು ನಿಮ್ಮವರಿದ್ದುದಾದರೆ ಬನ್ನಿ, ನನ್ನ ಹೆದರಿನಲ್ಲಿ ಬನ್ನಿ. ಎಳೆ ಉತ್ತರೆ, ನಿನ್ನ ಸುತ್ತಮುತ್ತಲು ಮತ್ತೆ ನನ್ನ ನೆತ್ತಿಯ ಮೇಲೆ ಬೆಂಗಡಿಯ ಅಗ್ನಿಲೀಲೆ. ಎಲ್ಲವೋ ಕೌಂತಿಯರೇ, ಮಾತೃಜರೇ, ಮುಖ ಓರೆ ಮಾಡಿಕೊಂಡು ಜಾರಿರಿವಿರೆಲ್ಲಿಗೆ ಕೌರವನನ್ನು ಕೊಂದು ರಣಕವಣಿಯು ಜೀವಾಗ್ರದಲ್ಲಿ ನೀವು ಕಟ್ಟಿದ್ದ ಜಯಸಿರಿಯ ಪಟ್ಟ ಗಾಳಿಪಟ ಎಳೆ ಉತ್ತರೆ, ಧನರು ವೇದವೇ ಶರಣೆಂದರು ಬೆಂಕಿ ಬುಗ್ಗುಟ್ಟುವುದು ಸರ್ವಭಕ್ಷಕನಾದ ಅಗ್ನಿಗೆ ಅಂತಃಕರಣವಿಲ್ಲ. ಓ ಗುರುಪುತ್ರನೇ, ಕ್ಷುದ್ರರಲ್ಲಿ ಕ್ಷುದ್ರತಮ ನರಣ ನೀನಾದಲವೋ ಹುತ್ಕೊಂಡದೆ ಹತ್ತಿಸಿಕೊಂಡು ಸೇರಿನ ಕಿಚ್ಚನ್ನು ಉನ್ಮತ್ತನೇ, ಅಕ್ಷಯ ಬಾಣ ದುರಿ ಗೊಲ್ಲಿಗಳ ಜಾಲದಲ್ಲಿ ಬೀಳಲಿರುವಿ. ಬೆಂದುರಿದು ಭಸ್ಮವಾಗುವುದರಲ್ಲಿ ನಿನ್ನ ಗರ್ಭಸ್ಥ ಪಿಂಡ. ಇಲ್ಲ ಇಲ್ಲ, ಸಮುದ್ರದಲ್ಲಿ ಚಿಪ್ಪಿನೋಡಿರುವ ಮುತ್ತಿಗೆ ಕಂದಿಲ್ಲ ಕುಂದಿಲ್ಲ, ಬರಬಾರಣ ಬೊಗ್ಗುಟ್ಟರು. ಕಾಸಿನ ಅವಕಾಶ ಬೆಳೀತು, ಹಿರಿದಾದರೇನು ನನಸ್ಸಿನ ರೌದ್ರವ ಸಹಿಸಲಾರೆ. ಇನ್ನು ದಿಟವೆಂಬುದೆಲ್ಲ ದೊರೆವು ನೀ ಕೈಗೆ, ಸಜಿ ಎಂಬುದೆಲ್ಲ ಸುಡುಗಾಡಿಗೆ. ನಾನು ಬೆಂಕಿ ಮಗಳೆಂಬುದನ್ನು ಗಣಸದಲ್ಲಿ ಗರ್ವದಲ್ಲಿ ಬೆಂಗಣಿಯ ಬಿಟ್ಟದಿ ಮೂಡಾದಿಯಲ್ಲವೋ ದ್ರೋಣಿ. ಸಮರ ಸೆಣಸಾಟದಲ್ಲಿ ಬೀಗಿಗೆದರೆ ಕಂಗೆಡಲು ಕೌಂತೆಯರು, ಅವರು ಎದೆಯನ್ನು ಮುನ್ನುಗ್ಗುವ ಚೈತನ್ಯವನ್ನು ಎಬ್ಬಿಸಿದೆ. ದರ್ಪವು ಧೈರ್ಯವು ತುಂಬಿಕೊಂಡಿದ್ದ ಕುರುಕ್ಷೇತ್ರದ ಹಿನ್ನೆಲೆಯೇ ನಾನಾಗಿದ್ದೆ. ನನ್ನ ಪಾದದಿಂದ ಹುಟ್ಟಿದನವಂತೆ ಕುರುಕ್ಷೇತ್ರದ ರಕ್ತ ನದಿ ಹಬ್ಬಿ ಹರಿದಿದೆ. ಇದೆಲ್ಲವನ್ನು ತಿಳಿದುಕೊಳ್ಳದಲ್ಲಿ ಕಿರಿದಲಿಯನಾಗಿ ಈ ಮಾತೃ ಹೃದಯದ ಮುತ್ತುಗಳ ನೊಡದೆಯಲ್ಲವೋ ದ್ರೋಣಿ. ನಿನಗೆ ಬಂದಿಹುದು ಅದೇನೋ ಕಾಲ ವಿಚಿತ್ರ. ಅತ್ತೆ,
ಬಾಲಕರ ಬಿಸಿ ನೆತ್ತರಡ ಬಾಯಾರಕ್ಕೆ ಇನ್ನು ಆರಿಲ್ಲವೇ ಆ ಬ್ರಹ್ಮ ಕಪಾಲಕ್ಕೆ ದೀನ ದುರ್ಬಲರ ಹುಡುಗರ ಹೆಂಗಸರ ಕತ್ತುಗಳ ತೈಮ ಆ ಸೇಡಿನ ಸೈತಾರನ ಕತ್ತಿ ಇನ್ನು ಮೊಂಡಾಗಿಲ್ಲವೇ ಹಲ್ಗಿರ್ದು ಹಲಗುತ್ತಿದೆ ಹೆದರಿಕೆಯ ಹೆಣ್ಣು ಆ ಸೇಡಿನ ಸೈತಾರನಗಿಲ್ಲವೇ ಕರುಣೆಯ ಕಣ್ಣು ಕೇರದ ಸೈತಾನನ ಕಣ್ಗುಡ್ಡೆಯ ಕಡೆಗಳೆಯ ಬೇಕಲ್ಲದೆ ಸೆರಗುಡ್ಡಿ ಬೇಡಿಕೊಳ್ಳಬಾರದು ಇನ್ನು ಅಬಲೆಯರು ಸಬಲೆಯರಾಗಬೇಕು ಈ ಉತ್ತರೆಯ ಎದೆ ಕಥ ಕಥನೆ ಕುದಿಯುತ್ತಿದೆ ಸಂತಾಪ ಉದ್ರೇಕದಲ್ಲಿ ವಿಕಾರವೆಂಬ ವಿಷವಪ್ಪಗಳು ಬುಸುಗುಡುತ್ತಿವೆ ನನ್ನೆದೆಯ ಹುತ್ತದೋಳ್ ನನ್ನೆದೆ ಗಡಲಲ್ಲಿ ಎದ್ದಿರುವ ಬಡ ಬಾಲಕಿಯೋಳ್ ಅಶ್ವತ್ಥಾಮರನನ್ನು ಕೊಚ್ಚಿಕೊಳ್ಳುವುದು ನಿಮ್ಮೆಲ್ಲರನ್ನು ಬದಿಗಿರಿಸಿ ಭೋರ ಗಡಿಗೆ ವಡಕ ಗಡಿಗೆಯಾಯಿತು ಹಸೆ ಗಡಿಗೆಯೋ ಶೆರೆ ಸುರಿವಿದಂತಾಯಿತಯ್ಯೋ ಬೆಂದೊಡಲಿನ ಬಸಿನೋಳ್ ಕೆಂಗಣೆಯ ಝಳಕೋದು ಮೊಸಳರ ಕಿಚ್ಚು ಬಂಬತ್ತಿದಂತೆ ಈ ಉತ್ತರೆಯ ಬೆನ್ನು ಹತ್ತಿರವರುವ ಆ ಅಶ್ವತ್ಥಾಮರನು ಇನ್ನೂ ತಡೆ ತಡೆ ಎಂದು ನುಡಿಯುತ್ತಿರುವರಲ್ಲವೇ ಪ್ರಾರ್ಥರಾಜನ್ ಥಳಥಳನೆ ಒಳೆಯುವ ಈ ರಂಡೆ ಬಳಗಳ ನೀವಿಟ್ಟುಕೊಳ್ಳಿ ನನ್ನ ಕೈಗೆ ಕೊಡಿ ನಿಮ್ಮ ಧನುರ್ಬಾಣಗಳನ್ನು ಮನೆಯ ಗಂಡಸರು ಷಂಡರಿಗಿಂತಲೂ ಷಂಡರಾಗಿ ಪುಂಡರು ಮುಂದೆ ತಲೆ ಬಾಗಿ ನಿಲ್ಲಲು ಆ ಮನೆಯ ಗರತಿಯರು ಗಂಡು ಬೀರಿಯರಾಗಿ ಪುಂಡರ ರುಂಡಗಳನ್ನು ಹೇಗೆ ಚಂಡಾಡುವರು ಎನ್ನುವ ಚಿತ್ತ ಭಿತ್ತಿಯನ್ನು ಕತ್ತಿ ತೋರಿಸುವೆ ಈ ಮೇಲೆ ಹೊತ್ತ ಗಂಡಸರಿಗೆ ಸತ್ಯ ಸತ್ಯ ಉತ್ತರ ಉದ್ಗಾರ ಸತ್ಯ ಅಡಿಯ ಮುಂದಡೆ ಹಗಲು ಅಡಿಯ ಹಿಂದಡೆ ಕಗ್ಗತ್ತಲು ನಡೆಯುವುದೇ ಚೈತನ್ಯ ತಡೆಯುವುದೇ ಜಡಶೂನ್ಯ ಗರತಿಗದರಿದರೆ ಪುಂಡರಿಗೆ ಕೈಮುಗಿಯುವ ಷಂಡರೇ ಹೇಗೆ ಗಂಡುಗಲಿಗರಾಗರು ಎಂಬುದು ಕಂಡು ಬರಲೇ ಆ ತಾಯಿ ಗಂಡ ಪುಂಡರಿಗೆ ಸಾಕು ಸ್ವರಗಳು ಶಬ್ದದಿಂದ ಕುರುಕ್ಷೇತ್ರದಿಂದ ನಾವು ಕಳಿಸಿಕೊಟ್ಟ ಸರಕುಗಳನ್ನು ಇಳಿಸಿಕೊಡಲು ಸ್ಥಳವಿಲ್ಲ ಯಮನ ಲೋಕದಲ್ಲಿ ಮೂರು ಲೋಕದ ಗಂಡ ನಾನಾಗದಿರಿ ಮೂರು ಲೋಕದ ಗಂಡ ಇನ್ನಿಲ್ಲ ಜಯಲಕ್ಷ್ಮಿ ವಲ್ಲಭವನು ನಾನಾಗದಿರಿ ಜಯಲಕ್ಷ್ಮಿ ವಲ್ಲಭನು ಇನ್ಯಾವನಿಲ್ಲ ನನ್ನ ರೋಮ ರೋಮದಲ್ಲಿ ರಕ್ತ ರಕ್ತದಲ್ಲಿ ಉದ್ದ ಕಳಗೊಂಡಿದೆ ತುಂಬ ನನ್ನ ಕಂಚನ್ನಿಗೆ ಕುಣಿಯುವಳು ರಣಾಕಾರ್ಯ ಕಾಂಬ ಅಯ್ಯೋ ಅಯ್ಯೋ ಮಾತಿನ ಮಲ್ಲರಾಗಿರುವರಲ್ಲ ಹೋಗಿ ಕ್ಷತ್ರಿಯ ಮಲ್ಲರಾಗಿರಿ ಆ ಅಶ್ವತ್ಥಾಮರನನ್ನು ಕೊಚ್ಚಿ ಹೋಗಿ ಸಾಧ್ಯವಿಲ್ಲ ಉತ್ತರೆ ಸಾಧ್ಯವಿಲ್ಲ ಅಶ್ವತ್ಥಾಮನ ಎದೆ ರಕ್ತ ಕುಡಿಯಲು ಸಾಧ್ಯವಿಲ್ಲ ಅಶ್ವತ್ಥಾಮನ ಬಿಲ್ಲಿಗೆ ಎದೆ ರಕ್ತ ಕುಡಿಯಲು ಸಾಧ್ಯವಿಲ್ಲ ಗೆಲ್ಲುವುದು ಅಸಾಧ್ಯ ಗುರುಪುತ್ರನನ್ನು ಅರ್ಜುನ ಕಲ್ಪದ ಕಜ್ಜವನ್ನು ಕೊನೆಗಾಣಿಸಲಿಕ್ಕೆ ನನಗೆ 18 ದಿನಗಳು ಬೇಕಾದವು ಆದರೆ ಅಶ್ವತ್ಥಾಮನಿಗೆ ಕಲ್ಪದ ಕಜ್ಜವನ್ನು ಕೊನೆಗಾಣಿಸಲಿಕ್ಕೆ 18 ನಿಮಿಷಗಳು ಬೇಕಾದವು ಕೃಷ್ಣ ಯಾವಾಗ ಅರ್ಜುನನ ಎದುರಳೆಯನ್ನು ಬಂಧಿಸುವುದು ನಿನಗೆ ಬರುವ ಅಕ್ಕರೇ ಇದರಳೆಯನ್ನು ಕವಿಯ ಅತಿಶಕ್ತಿ ಇಲ್ಲ ಭೀಮ ಕಲ್ಲಿನಲ್ಲಿ ಮಲಗಿರುವ ಅಣುಗಳನ್ನೆಬ್ಬಿಸಿ ಬೃಹತ್ ಬ್ರಹ್ಮಾಂಡದ ಕಬ್ಬೊಗೆಯ ತುಂಬಿಸಿ ರುದ್ರಾಗ್ನಿ ಜ್ವಾಲೆ ತಗದಗಿಸಿ ಬೆಟ್ಟ ನಿಟ್ಟು ಶ್ರೀಗಳನ್ನು ಸುಟ್ಟು ವರಿಸುವಂತಹ ಅಶ್ವತ್ಥಾಮನ ಬಿಲ್ಲಿದ್ದಿಗೆ ಇಲ್ಲಿಂದಲೇ ನಮೋ ನಮೋ ಎಂಬೆ ಸಂಶಯವೆನಿತಿಲ್ಲ ಈ ಮಾತಿನ ಶ್ರೀ ಕೃಷ್ಣದೇವ ಎಂತಾಗುಂಟು ಕೃಷ್ಣ ನಿನ್ನೆ ಹಂಸನಾಗಿತ್ತು ಆದ ಈ ಕಡೆಗೆ ಬಹುದು ಅಸಾಧ್ಯ ಕರುಣಾಳುವೆ ಇದುವರೆಗೂ ನೀನೆಮ್ಮ ಕರಪಿಡಿದು ನಡೆಸಿರುವಿ ಇನ್ನಾದರೂ ಕೈಬಿಡದಿರು ಇನ್ನು ಮುಂದೆ ಹಿಂಸೆ ನನ್ನಿಂದಾಗದು ದೇವ ನನ್ನಿಂದಾಗದು ಕರುಣದಿ ಆಶೀರ್ವದಿಸು ಕಂಸಾರಿ ಓ ಧರ್ಮಾತ್ಮ ನಿನ್ನನ್ನು ನೋಡಿದರೆ ನಗುವರು ಮಂಕು ಮಾನವ ಆದರೆ ಹೊಟ್ಟೆ ಕಿಚ್ಚಿನ ಒಗೆಯ ಉದರದವರು ಬಿದ್ದು ಒದ್ದಾಡುತ್ತಿರುವ ಈ ಯುಗದ ಜನತೆಗೆ ದಾರಿ ತೋರಿಸಿ ಶಾಂತಿ ಸತ್ಯಗಳ ಬೆಳಕು ನೀಡಿದ ಮಹಾತ್ಮನು ನೀನು ಈ ಯುಗದ ಭಾರತ ಭಾಗ್ಯವಿಧಾತರು ನೀನು ಓ ದೇವದೇವ ನಿಷ್ಕಾಮ ಸ್ನೇಹಮಯ ಶೀತಲ ಛಾಯೆಯಲ್ಲಿ ನಮ್ಮೆಲ್ಲ ಸಂಕಟಗಳನ್ನ ಕೊಯ್ದು ಪಾಂಡವರ ಪುಣ್ಯಮಯ ಜೀವನದ ಚಾರಿತ್ರ್ಯದ ಚಿನ್ನಾಂಬರವನೇ ಇದು
ಜೀವನ ಕಲೆ ಕಸೂತಿಯ ತೆಗೆದು ಮತ್ತದಕ್ಕೆ ಸಗ್ಗದ ಬಣ್ಣ ಬೈದು ಹರಸಿದೆಯೋ ಹರೇ ಈ ಮಹಾಭಾರತಕ್ಕೆ ಮಂಗಳಮಕ್ಕೆ ನಮ್ಮಾತ್ಮಕ್ಕೆ. ಓ ದೀನದಯ್ಯಾಳ, ದುಃಖೆಂಬ ದಶಕಂಠನನ್ನು ಸಂತೋಷವೆಂಬ ಶರದಿಂದ ಸದೆಬಡಿದ ಶ್ರೀರಾಮ ಮುಖದಯ್ಯ, ಕೃಷ್ಣ ನಿನ್ನದು ಕೃಪಾಛಾಯ. ಅಣ್ಣ, ಏನನ್ನದು ಕಿವಿಗೊಟ್ಟು ಕೇಳುತ್ತಿರುವಿರಿ? ವೈಸಂಪಾಯನ ಸರಸಿಯ ಬಳಿಯಲ್ಲಿ ಕುಳಿತು ಅಶ್ವತ್ಥಾಮನ ಕೂಗುತ್ತಿರುವುದು ಕೇಳಿಸುತ್ತಿದೆಯೇ ನಿನಗೆ? ಇಲ್ಲ ಇಲ್ಲ, ಯಾರನ್ನು ಅವನು ಕೂಗುತ್ತಿರುವನು? ಪಾಂಡವರನ್ನು. ಅಲ್ಲ ಅಲ್ಲ, ಪಾಂಚಾಲಿಯನ್ನು. ಏನಿದು ಅಣ್ಣ? ಅವನ ಸಾವು ನಿನ್ನ ಕೈಯಲ್ಲಿದೆ. ಚಿರಂಜೀವಿ ಸಾಯುವನೇ? ದೇಹದವರ ಜೀವವಿದ್ದು ಸಾಯುವನು. ಅಂದರೆ ಅನಂತರ ಸ್ಪಷ್ಟೀಕರಣ. ಹಾಗಾದ್ರೆ ಹೋಗಲೇ ಅಶ್ವತ್ಥಾಮನ ಕರೆಗೆ ಹೋಗಡಲಿಕ್ಕೆ. ಹೊಟ್ಟೆಯ ಕರುಳಿನ ದುಃಖ ಒತ್ತೊತ್ತಿ ನೂಕುತ್ತಿದೆ ನನ್ನ ಮುಂಗಡಿ. ಶ್ರೀಕೃಷ್ಣನ ಕೃಪಾಛಾಯ ಓಡೋಡಿ ಬರುತ್ತಿದೆ ನನ್ನ ಹಿಂಗಡಿ. ಸಾವಿನ ಚಿತ್ಕಾರ, ಅತ್ತಿ ದ್ರೌಪದಿಯ ದೇವಿಯ ಆಕಾರ, ನನ್ನ ದತ್ತ ಶೋಕ ಅಪಾರ, ತುಂಬಿಕೊಂಡಿದೆ ಪಾಂಡವರ ಶಿಬಿರಾಗ್ನಿಯೋಳು. ಅಶ್ವತ್ಥಾಮರಣ ಸಿಟ್ಟೇನು ಪಿಶಾಚಿ, ಕಾಚಿ ಕಣ್ಮುಚ್ಚಿತು ಬೆಚ್ಚಿ, ಎಲ್ಲರಿಗೆ ಮರ್ಯಾದರ ಮಾತೃಜರು. ನೀರು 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 ಕೊಡಲು ಅವರೆಲ್ಲ ಇಲ್ಲಿ ಸ್ವೀಕರಿಸು ನೀರನ್ನು.
ಅಶ್ವತ್ಥಾಮ ನಿನ್ನ ಕೈ ನೀರು ಕುಡಿಯಲಾರಿ, ಕುಡಿದೊಡನೆ ಕರಗುವುದು ಎನ್ನೊಡಲ ಬಸಿರು. ನಿನ್ನ ಕೈ ನೀರು ಅಗ್ನಿ ಜಲದ ಕುದಿ ಹೆಸರು. ಕುಡಿಯದಿದ್ದರೆ ಹಾರಿ ಹೋಗುವುದು ನಿನ್ನ ಜೀವದುಸಿರು. ಆ ಮೇಲೆ ತಾನೇ ಕರಗುವುದು ಪಾಂಡವರ ವಂಶದ ಅಂಕುರ. ನನಗೆ ಬೇಕಿಲ್ಲ ನಿನ್ನ ಮರಣ. ನಾನೆಚ್ಚಿಸಿಲ್ಲ ನಿನ್ನ ಕಲ್ಲೆಗೆಯ ಕರುಣ. ಕೇವಲ ಕೌಂತಿಯರ ವಂಶಕ್ಕೆ ನಾನು ಕಾಲ. ಆದರೆ ಸೃಷ್ಟಿಸಿರುವ ಜೀ ದೇವರುಗಳಿಗೆ ನಾನು ಭೂತದ ಎಲ್ಲವಲ ಬರೀತ. ಇದನ್ನರಿತು ಸ್ವೀಕರಿಸಿ ಜಲವನ್ನು. ಓ ನೆತ್ತ ನೋಡಿ, ಶೋಣಿತ ಸ್ತೋತ್ರದಲ್ಲಿ ಮುಳುಗೆದ್ದ ರಕ್ತ ಸತ್ತನೆ ಗೆಯಿಸಿರು. ಕಾಳ ಸರ್ಪದ ವಿಷದುಸಿರು. ಇವೇನು ಶಬ್ದಗಳು, ಸಿಡಿನಿನ ಕಿಡಿಗಳು! ಆದರೂ ನನ್ನ ತನುವು ತೇಲುತ್ತಿದೆ. ಆವುದೋ ಪವಿತ್ರ ಪೂರದಲ್ಲಿ ನನ್ನದು ಸಿಟ್ಟು ಸವೆಯುತ್ತಿದೆ. ಯಾವುದೋ ಶಾಂತಿಯ ಸಾಮೀಪ್ಯದಲ್ಲಿ ಎನಿತು ಹಿರಿಮೆ, ಎನಿತು ಮಹಿಮೆ. ಗರತಿಯ ಹೃದಯ ನಿರ್ಮಲ ಛಾಯ, ಕೋಪ ತಾಪಗಳೆಂಬ ತಪಸ್ಸುಗಳೆಂಬ ಹಗ್ಗಗಳ ಹೊಸೆದು ಹೆಣದ ಹೃದಯದ ಹೆಣಕೆಯ ಚಾಲವು ಕೂಡ ಹುರಿ ಹೊಡೆದು ಹೋಗುತ್ತಿದೆ ಅಧಿಬದೆಯ ಹರದಿಯ ಹತ್ತಿರದಲ್ಲಿ. ನನ್ನದು ಮಾತು ಸೋತು ಮೂಕಾಯಿತು. ಜಾರಿ ಜವದಲ್ಲಿ ನೀ ಬಿಟ್ಟಿರುವ ಬಾಣ ಹುಟ್ಟುವ ಹಸುಳಿಗಾಗಿದೆ ಗಂಟಲ ಗಾಣ. ಅತ್ತಿ ಸ್ವಲ್ಪಂತಿದೆ ನಿನ್ನೆಯ ತಾಣ ಶಿಶು ಹತ್ತೆಯ ದೋಷದ ವಾಣಿಯಲ್ಲಿ. ಹಗೆತನವ ಸಾಧಿಸುವಲ್ಲಿ ಸುಳ್ಳಿನ ಸವಿಯ ಸವಿದು ಧರ್ಮರಾಯನಿಗೆ ದೋಷ ತಗಲಿರಲು ನಾನಾಗೂ ಶಿಶು ಹತ್ತೆಯ ದೋಷ ತಗಲುವುದು ಪ್ರಾಪ್ತವಾಗಿದೆ. ಗುರು ದ್ರೋಹದ ಪಿಡುಗ ಪಾಂಡವರಿಗೆ ಪಾಪಾತ್ಮರು ರಣಕದನ ಗೆದ್ದರು. ಪರಮಾತ್ಮನೆಸಗಿದ ಪಿಡುಗಿನಿಂದ ಪಾರಾಗಲಾರರು. ಎಲ್ಲರೂ ಅಶ್ವತ್ಥಾಮ, ನೀ ನಾವ ಜನ್ಮದ ವೈರಿ ಈ